ಮಂಜು ಸರ್ ಇವರಿಗೆಲ್ಲ ನಾಳೆ ಬರೋದಕ್ಕೆ ಹೇಳಿ. ಓಕೆ ಸರ್. ನಾವು ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ದೀವಿ ಸರ್, ನಿಮ್ಮ ಹತ್ರ ಮಾತಾಡ್ಬೇಕಿತ್ತು. ಎಲ್ಲರೂ ವೇಟ್ ಮಾಡ್ತಿದ್ದಾರೆ, ನೀವೊಬ್ಬರೇ ಅಲ್ಲ, ನಮಗೂ ಬೇರೆ ಕೆಲಸಗಳು ಇರುತ್ತೆ ಅಲ್ವಾ? ಪಬ್ಲಿಕ್ ಸರ್ವೆಂಟ್ ಆಗಿ ನೀವು ಈ ತರ ಮಾತಾಡಬಾರ್ದು ಸರ್. ಏನ್ರಿ ನಿಮ್ಮ ಪ್ರಾಬ್ಲಮ್? ಇಷ್ಟು ಚಿಕ್ಕ ವಿಷಯಕ್ಕೆ ಜಿಲ್ಲಾಧಿಕಾರಿ ಹತ್ರ ಈ ತರ ನಾ ನಡ್ಕೊಳ್ಳೋದು? ನೀವು ಇದು ಡಿ ಸಿ ಆಫೀಸ್ ನೆನಪಿರಲಿ, ಡಿ ಸಿ ಆಫೀಸ್ ಆದ್ರೂ ಆಗ್ಲಿ ವಿಧಾನಸೌಧ ಆದ್ರೂ ಆಗ್ಲಿ, ತಪ್ಪು ನಡೆದಾಗ ಪ್ರಶ್ನೆ ಮಾಡೋ ಜನಗಳ ಹಕ್ಕು ಸರ್. 3/4% ಜನ ಕೇಳಲ್ಲ, ಅವ್ರು ಕೇಳ್ತಿದಾರೆ ಅಷ್ಟೇ. ಇಡೀ ವ್ಯವಸ್ಥೆನಲ್ಲೇ ತಪ್ಪಿದೆ, ನಾನೊಬ್ಬನೇ ಅದನ್ನ ಸರಿಪಡಿಸೋದಕ್ಕೆ ಆಗೋದಿಲ್ಲ. ಒಬ್ಬ ತಂದೆ ಮನ್ಸು ಮಾಡಿದ್ರೆ ತನ್ನ ಮಗನ್ ಸರಿ ಮಾಡಬಹುದು, ಒಬ್ಬ ಗುರು ಮನ್ಸು ಮಾಡಿದ್ರೆ 50 ಜನ ವಿದ್ಯಾರ್ಥಿಗಳನ್ನ ಸರಿ ಮಾಡಬಹುದು, ಅದೇ ಒಬ್ಬ ಡಿ ಸಿ ಮನ್ಸು ಮಾಡಿದ್ರೆ ಒಂದಿಡೀ ಜಿಲ್ಲೆನೆ ಸರಿ ಮಾಡಬಹುದು. ಆ ಪವರ್ ನಿಮಗಿದೆ ಸರ್. ಆದರ್ಶಗಳು ಮಾತಾಡೋದಕ್ಕೆ ಬಹಳ ಚೆನ್ನ, ನಡ್ಕೊಳ್ಳೋದಕ್ಕಲ್ಲ. ಡಿ ಸಿ ಆಗೋದಕ್ಕೂ ಮುಂಚೆ ನಾನೊಬ್ಬ ಫ್ಯಾಮಿಲಿ ಮ್ಯಾನ್, ಅಂಡ್ ಐ ಕೆನಾಟ್ ರಿಸ್ಕ್ ಮೈ ಫ್ಯಾಮಿಲಿ. ಸ್ವಂತ ಫ್ಯಾಮಿಲಿನೇ ಕಾಪಾಡ್ಕೋತೀನಿ ಅನ್ನೋ ನಂಬಿಕೆ ಇಲ್ದಿರೋರು ಜನರನ್ನ ಕಾಪಾಡ್ತೀನಿ ಅಂತ ಹೆಂಗ್ ಸರ್ ಪ್ರಮಾಣ ವಚನ ತಗೊಂಡ್ರಿ? ನಿಮಗಿದ್ ಚಿಕ್ಕ ವಿಷಯ ಇರ್ಬೋದು ಸರ್, ಆದ್ರೆ ಕಾಡ್ ಜನರಿಗೆ ಕಾಡೇ ಬದುಕು. ಕಾಡಿಲ್ಲ ಅಂದ್ರೆ ಅವ್ರಿಲ್ಲ, ಅವ್ರಿಲ್ಲ ಅಂದ್ರೆ ಕಾಡಿಲ್ಲ ಸರ್. ಅವ್ರ ಕಾಡಿನ ಮಕ್ಕಳು ಸರ್, ರೆಸಾರ್ಟ್ಗೋಸ್ಕರ ಅವ್ರನ್ನೇ ಹೊರಗಡೆ ಹಾಕಿದ್ರೆ ಕಾಡೇ ಇರಲ್ಲ. ಕಾಡಿಲ್ಲ ಅಂದ್ರೆ ನಾಡು ಇರಲ್ಲ. ನಿಮ್ಮ ಸಮಸ್ಯೆಗೆ ನಾನು ಸ್ಪಂದಿಸ್ತೀನಿ, ಆದ್ರೆ ಬೇರೆ ಅಧಿಕಾರಿಗಳು ಅದನ್ನೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ನೀನು ಅಂದ್ಕೊಂಡಷ್ಟು ಸುಲಭವಾಗಿ ವ್ಯವಸ್ಥೆ ಬದಲಾಗೋಲ್ಲ. ಬದಲಾಗುತ್ತೆ ಸರ್, ನಾ ವ್ಯವಸ್ಥೆನ ಬದಲಾಯಿಸಕ್ ಆಗಲ್ಲ. ನಾವು ಬದಲಾದ್ರೆ ವ್ಯವಸ್ಥೆ ತಾನಾಗೆ ಬದಲಾಗುತ್ತೆ. ಆ ಬದಲಾವಣೆ ನಿಮ್ಮಿಂದನೇ ಶುರು ಆಗ್ಲಿ ಸರ್. ಅಕಸ್ಮಾತ್ ನೀವ್ ಹೇಳ್ದಂಗೆ ಬೇರೆ ಅಧಿಕಾರಿಗಳು ವ್ಯವಸ್ಥೆ ಅಷ್ಟೇ ಯಾಕೆ, ಇಡೀ ಸರ್ಕಾರನೇ ತಿರುಗ್ ಬಿದ್ರು ನಾನ್ ನಮ್ ಜನರ ಪರವಾಗಿ ಹೋರಾಡ್ತೀನಿ. ಪ್ರಾಣ ಹೋದ್ರು ನನ್ನ ನಮ್ದವ್ರನ್ನ ಕೈ ಬಿಡಲ್ಲ.